ಹೇಳಿದ್ರಿ? ರಾಜಕುಮಾರ ದುಶ್ಯಾಸನ ಪ್ರವೇಶ ಮಾಡುತ್ತಿರುವರು ನಿಮ್ಮ ಕಕ್ಷದಲ್ಲಿ. ದಾಸಿ ದ್ರೌಪದಿ, ನಿನಗೆ ರಾಜ್ಯಸಭೆಯಲ್ಲಿ ಉಪಸ್ಥಿತಳಾಗಲು ಆದೇಶ ದೊರೆತಿತ್ತಲ್ಲವೇ? ನಿನ್ನ ಮಿತಿಯನ್ನು ಮೀರಬೇಡ ರಾಜಕುಮಾರ. ಒಣಹುಲ್ಲಿನಿಂದ ಕೂಡಿದ ಇಡೀ ಹೊಲವೇ ಒಂದು ಚಿಕ್ಕ ಚಿಂಗಾರಿಯನ್ನು ಹಿಡಿದಿಡಲಾರದು. ನೀವು ನೂರಕ್ಕೆ ನೂರು ಸಹೋದರರು ಹಾಗೆಯೇ ದಹಿಸಿ ಹೋಗುವಿರಿ. ಮೌನವಾಗಿರು ದಾಸಿ ದ್ರೌಪದಿ, ನಿನ್ನ ಐವರು ಪತಿಗಳನ್ನಂತೂ ಆಗಲೇ ಮೌನವಾಗಿಸಿದ್ದಾನೆ ಸಾಮ್ರಾಟ ದುರ್ಯೋಧನ. ಹೊರಡು! ನಾನು ಎಚ್ಚರಿಕೆ ನೀಡುತ್ತಿರುವೆ ರಾಜಕುಮಾರ. ಈ ದುಷ್ಟತನದ ಪರಿಣಾಮವನ್ನು ಅನುಭವಿಸಬೇಕಾಗುವುದು. ಪರಿಣಾಮ ಅನುಭವಿಸುವ ಆಸೆಯಿಂದಲೇ ನಿನ್ನನ್ನು ರಾಜ್ಯಸಭೆಗೆ ಕರೆದೊಯ್ಯಲಾಗುತ್ತಿದೆ ದಾಸಿ. ಧೈರ್ಯವಿದ್ದರೆ ಕುರುವಂಶದ ಕುಲವಧುವನ್ನು